ನಮಸ್ಕಾರ, ಸುದ್ದಿ ದಿನಕ್ಕೆ ಸ್ವಾಗತ. ನಾನು ಮಧುಸೂದನ್. ಮೊದಲಿಗೆ ಹೆಡ್ಲೈನ್ಸ್. ಸಿದ್ದರಾಮಯ್ಯರನ್ನ ಇಕ್ಕಟ್ಟಿಗೆ ಸಿಲುಕಿಸಿದ ಹಿಜಾಬ್ ನಿಷೇಧ ವಾಪಸ್ ಮಾತು. ಸಿಎಂ ನಿರ್ಧಾರಕ್ಕೆ ಸಿಡಿದೆದ್ದ ಕೇಸರಿ ಪಡೆ. ಕಮಲ ನಾಯಕರ ಸಿಟ್ಟು ಹೆಚ್ಚಾಗ್ತಿದ್ದಂತೆ ಸಿದ್ದು ಯುಟರ್ನ್. ರಾಜ್ಯದಲ್ಲಿ ಕಳೆದ 24 ಗಂಟೆಯಲ್ಲಿ 104 ಕೊರೋನಾ ಪ್ರಕರಣಗಳು ಪತ್ತೆ. ಕೋವಿಡ್ ಹೆಚ್ಚಳ ಬೆನ್ನಲ್ಲೇ ಮಕ್ಕಳು ಗರ್ಭಿಣಿಯರು ಎಚ್ಚರ ಇರುವಂತೆ ತಜ್ಞರ ಕಿವಿ ಮಾತು. ಎಲ್ಲ ಜಿಲ್ಲೆಗಳಲ್ಲೂ ಕೋವಿಡ್ ಕ್ರಿಮಿ ಬಗ್ಗೆ ಕಟ್ಟೆಚ್ಚರ. ವೈದ್ಯೋ ನಾರಾಯಣ ಹರಿ ಅಲ್ಲ, ಜೀವಕ್ಕೆ ಇರಿ. ಹೊಟ್ಟೆ ನೋವು ಅಂತ ಆಸ್ಪತ್ರೆಗೆ ಬಂದವನ ವೈದ್ಯರ ನಿರ್ಲಕ್ಷ್ಯಕ್ಕೆ ಕೋಮಾಗೆ ಜಾರಿದ ಆರೋಪ. ವಿಕ್ಟೋರಿಯಾದ ನೆಫ್ರೋ ಯೂರಾಲಜಿ ಸಂಸ್ಥೆಯ ಎಡವಟ್ಟಿನಿಂದ ಸಾವು ಬದುಕಿನ ಮಧ್ಯೆ ಯುವಕನ ಹೋರಾಟ. ಅಯೋಧ್ಯೆಯಲ್ಲಿ ಬಾಲರಾಮನ ದರ್ಶನಕ್ಕಾಗಿ ವಿಶಾಲ ಕಾರಿಡಾರ್ ನಿರ್ಮಾಣ. ಭಕ್ತರ ಅನುಕೂಲಕ್ಕಾಗಿ ಮುಂದಿನ 3 ತಿಂಗಳು 1,000 ಹೊಸ ರೈಲು ಓಡಾಟ. ರಾಮ ಜನ್ಮಸ್ಥಳದಿಂದ ನ್ಯೂಸ್ ಫಸ್ಟ್ ಎಕ್ಸ್ಕ್ಲೂಸಿವ್ ಕವರೇಜ್. ವಿಶ್ವದಾದ್ಯಂತ ಸಲಾರ್ ಅಬ್ಬರಕ್ಕೆ ಬಾಕ್ಸ್ ಆಫೀಸ್ ಶೇಕ್. ಮೊದಲ ದಿನವೇ ನೀಲ್ ಪ್ರಭಾಸ್ ಜೋಡಿ ಕಮಾಲ್ಗೆ 178 ಕೋಟಿ ಖಜಾನೆಗೆ. ಕಿಂಗ್ ಕಾನ್ ಡಂಕಿ ಹಿಂದಿಕ್ಕಿ ಡಾರ್ಲಿಂಗ್ ಬರ್ಜರಿ ಕಲೆಕ್ಷನ್. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.